ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀವಿ, ಈವ್ನಿಂಗ್ ಬ್ಲಾಗ್. ಸೊ ಎಲ್ಲಪ್ಪ ಕೂತಿದ್ದೀವಿ, ಇದೇನಿದು ಕತ್ಲೆ, ಎಲ್ಲಿ ಕೂತಿದ್ದೀನಿ ಇತ್ತು ಅನ್ಕೊಂಡು ಸುಮ್ಮನೆ ಹೀಗೆ ವಾಕ್ ಬಂದ್ವಿ. ಸೊ ಎಲ್ಲೋ ಹೋಗಿದ್ವಿ, ಏನು ಎತ್ತ ಅನ್ನೋದು ಇವತ್ತಿನ ಬ್ಲಾಗಲ್ಲಿ ಇರುತ್ತೆ. ಆ್ಯಂಡ್ ಇವತ್ತಿನ ಬ್ಲಾಗ್ ನಿಮ್ಗೆ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ಮಕ್ಕಳೆಲ್ಲ ಇಲ್ಲ ಆಟ ಆಡ್ತಾಯಿದ್ದಾರೆ. ಹಂಗೆ ಒಂದು ಸ್ವಲ್ಪ ನೋಡ್ತಾ ಕೂತಿದ್ವಿ. ನನ್ನ ಮಗಳು ಬಂದು ಅಲ್ಲಿ ರಿಷಿ ರೌಂಡ್ ಓಡಿಸ್ಕೊಂಬರೋಕ್ಕೆ ಅವಳು ಹೇಳ್ತಾ ಇರ್ತೀನಲ್ಲ ಇತ್ತೀಚೆಗೆ, ಅವಳಿಗೊಂದು ಸ್ವಲ್ಪ ಹೊರಗಡೆ ಜನರದ್ದು ಮುಖ ಪರಿಚಯನೂ ಆಗಲಿ ಅಂದ್ಬಿಟ್ಟು ಹೊರಗಡೆ ಎಲ್ಲ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೆಣ್ಮಕ್ಳೆಲ್ಲ ಆಟ ಆಡ್ತಿರ್ತಾರೆ, ಅವಾಗ ಅವಳು ಮುದ್ದಾಡ್ತಾರೆ, ಅವಳಿಗೊಂಥರ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಅಲ್ಲಿ ಹೋಗಪ್ಪ ಅಂತ ಹೇಳಿ ಕಳಿಸಿದ್ದೀನಿ. ಹೋಗಿದ್ದಾನೆ. ನಾವು ಇಲ್ಲಿ ಒಂಥರ ಮಕ್ಕಳೆಲ್ಲ ಇಲ್ಲಿ ಆಟ ಆಡ್ತಾಯಿದ್ದಾರೆ. ಸೊ ಫುಟ್ಬಾಲ್ ಆಡ್ತಾಯಿದ್ದಾರೆ, ಆದ್ದರಿಂದ ಇಲ್ಲಿ ಕೂತ್ಕೊಂಡಿದ್ವಿ. ಚೆನ್ನಾಗಿದೆ ಇಲ್ಲಿ ಗ್ರೀನ್ರಿ, ಗ್ರಾಸು, ಗ್ರೀನ್ ಗ್ರಾಸು ಚೆನ್ನಾಗಿರುತ್ತೆ ಇಲ್ಲಿ ಕೂತ್ಕೊಳ್ಳೋಕ್ಕೆ. ಸೋಮ್ ಯಾವಾಗಲೂ ನಾನು ಇಲ್ಲೇ ಕೂತ್ಕೊಳ್ಳೋದು ನಿಕ್ಕಿತ ಅಂತಂದ್ರೆ ಅದಕ್ಕೋಸ್ಕರ ಸೋಮ್ ಜೊತೆ ಬಂದು ಇಲ್ಲಿ ಹಿಂಗೆ ಕೂತ್ಕೊಂಡಿದ್ದೀನಿ. ಯಾವಾಗಲೂ ಹಿಂಗೆ ಮಕ್ಕಳು ಆಟ ಆಡೋದನ್ನ ನೋಡಿಕೊಂಡು ಕೂತ್ಕೊತಾರಂತೆ. ಇಲ್ಲಿ ಮಕ್ಕಳು ಆಟ ಆಡ್ತಾಯಿದ್ದಾರೆ, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾನಲ್ಲಿ. ಹೀಗೆ ಆ್ಯಂಡ್ ಸಂಜೆಯಿಂದ ಈವ್ನಿಂಗಿಂದ ಏನೆಲ್ಲ ಆಯಿತು, ಎಲ್ಲಿ ಹೋಗಿದ್ವಿ, ಏನು ಎತ್ತ ಅನ್ನೋದು ಇವಾಗ ಬ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡ್ಕೊಂಡು ಬನ್ನಿ, ಓಕೆನಾ. ನಾನು ಸೋಮ್ ಇಬ್ಬರು ಹೊರಗಡೆ ಹೋಗಿದ್ದೆ ಅಂತ ಹೇಳಿದೆ. ಹೋಗೋಕ್ಕೂ ಮುಂಚೆ ತಲೆಗೆ ಸ್ನಾನ ಮಾಡ್ಕೊಂಡು ಬಂದಿದ್ದೆ. ಸೊ ರೆಡಿ ಆಗಬೇಕಾಯಿತು, ಹೊರಗಡೆ ಹೋಗಬೇಕು ಅಂತ ಅಂದಾಗ ಸ್ವಲ್ಪ ನಾನು ಫೌಂಡೇಶನು ಆ ಥರ ಎಲ್ಲ ಯೂಸ್ ಮಾಡ್ತೀನಿ. ಅದಕ್ಕೂ ಮುಂಚೆ ಅಪ್ಪರ್ ಲಿಪ್ ಸುಮಾರು ಜನ ಕೇಳ್ತಾಯಿದ್ರಿ, ನಿಖಿತಾ ಅಪ್ಪರ್ ಲಿಪ್ಪು, ಐಬ್ರೋ ನೀವೆಲ್ಲ ಹೇಗೆ ಮಾಡ್ಕೊತೀರಂತ. ನಾನು ಸಾಮಾನ್ಯ ಸೆಲ್ಫ್ ಥ್ರೆಡ್ ಮಾಡ್ಕೊತೀನಿ ಐಬ್ರೋಸು. ಸೊ ಅಪ್ಪರ್ ಲಿಪ್ಪು ತುಂಬ ಪೇಯ್ನ್ ಆಗುತ್ತೆ, ಅದಕ್ಕೆ ನಾನು ಪೇಯ್ನ್ಲೆಸ್ ಇದು ಈ ರೀತಿ ರಿಮೂವರ್ ಬರುತ್ತೆ, ಅದರಿಂದ ನಾನು ತಗೊಳ್ತೀನಿ. ಒಂದಿಷ್ಟು ಪೇಯ್ನ್ ಆಗೋದಿಲ್ಲ. ನನಗೆ ತುಂಬ ಇಷ್ಟ. ಆಲ್ಮೋಸ್ಟ್ ನಾನು ಒಂದು 3 to 4 ಇಯರ್ಸಿಂದ ಯೂಸ್ ಮಾಡ್ತಾನೇ ಇದ್ದೀನಿ. ಬೈ ಚಾನ್ಸ್ ಏನಾದರೂ ಬ್ಯಾಟ್ರಿ ಲೋ ಆಗಿರೋ ಥರ ಆಗಲಿ, ಇಲ್ಲ ಬೇರೆ ಆ ಥರ ಆಯ್ತು ಅಂತಂದರೆ ಇದನ್ನು ಬೇರೆ ತರಿಸ್ಕೊತೀನಿ. ನನ್ನ ಹತ್ರ 2 ಇದೆ. ಇದು ಹೊಸ್ದಾಗಿ ತರಿಸಿರೋದು ಈ ಬ್ಲೂ ಕಲರ್ದು, ಅದು ಬ್ಯಾಟ್ರಿದು ಬ್ಲೂ ಕಲರು. ವೈಟ್ ಕಲರ್ ಇರೋವಂಥದ್ದು ಬಂದು ಚಾರ್ಜ್ ಮಾಡೋವಂಥದ್ದು, ವೈರ್ ಬಂದಿದೆ ಅದಕ್ಕೆ ಪಿನ್ ಹಾಕ್ಬಿಟ್ಟು ಚಾರ್ಜ್ ಮಾಡೋವಂಥದ್ದು. ಸೊ 2 ಏನಕ್ಕಪ್ಪ ಇಟ್ಕೊಂಡಿದ್ದೀನಿ ಅಂತಂದರೆ, ಒಂದಿಲ್ಲ ಅಂತಂದು ಒಂದು ಬ್ಯಾಟ್ರಿ ಲೋ ಆಗಿದ್ರು ಕೂಡ ಇನ್ನೊಂದು ಯೂಸ್ ಆಗಲಿ ಅಂದ್ಬಿಟ್ಟು, ಟ್ರಾವೆಲ್ ಫ್ರೆಂಡ್ಲಿ ಕೂಡ. ನಾನೆಲ್ಲರೂ ಹೋಯ್ತು ಅಂತಂದ್ರೂ ಅಪ್ಪರ್ಲಿ ಬೇಗ ಬರ್ತಾ ಇರುತ್ತಲ್ಲ, ಆದ್ದರಿಂದ ಅದನ್ನು ಯೂಸ್ ಮಾಡ್ತೀನಿ. ಸೊ 2ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಜೊತೆಗೆ ಅದಾದಮೇಲೆ ನಾನು ಫೌಂಡೇಶನ್ ಬಂದುಬಿಟ್ಟು ವೆಟ್ ವೈಲ್ಡಿಂದು ನಾನು ಯೂಸ್ ಮಾಡೋದು. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ವೆಟ್ ವೈಲ್ಡ್ ತುಂಬ ಚೆನ್ನಾಗಿದೆ, ನೀವು ಫೌಂಡೇಶನ್ ಹಚ್ಚಿದ್ದೀನಿ ಅನ್ನೋ ಫೀಲ್ ಆಗೋದೇ ಇಲ್ಲ. ಆದ್ದರಿಂದ ನಾನು ಅದನ್ನು ಜಾಸ್ತಿ ಅಪ್ಲೈ ಮಾಡ್ತೀನಿ, ಬೇರೆ ಫೌಂಡೇಶನ್ಗಿನ್ನ ಇದು ಬೆಸ್ಟ್ ಅಂತ ಅನಿಸುತ್ತೆ. ಆಮೇಲೆ ನೆಕ್ಸ್ಟ್ ಒಂದು ಕಾಜಲ್, ಆಮೇಲೆ ಒಂದು ಲಿಪ್ಸ್ಟಿಕ್, ಮಾಮಾಅರ್ತ್ ಅವ್ರದ್ದು ನ್ಯೂಡ್ ಕಲರಿಂದು ಲಿಪ್ಸ್ಟಿಕ್. ಅದು ಲಿಪ್ಪಿಗೆ ಹಚ್ಚಿದ್ದೀವಿ ಅನ್ನೋ ಥರ ಗೊತ್ತೇ ಆಗೋದಿಲ್ಲ ಒಂದಿಷ್ಟು ಕೂಡ. ನೋಡಿ ಸೇಮ್ ನಮ್ಮ ಲಿಪ್ ಕಲರ್ ಇರುತ್ತೆ. ಸೊ ಯಾರಿಗೆ ಲಿಪ್ಸ್ಟಿಕ್ ಜಾಸ್ತಿ ಕಲರ್ ಹಚ್ಚಿದ್ರೆ ಇಷ್ಟ ಆಗಲ್ಲ ಅಂತ ಅನಿಸುತ್ತೆ, ಅವರು ಇದನ್ನು ಬೈ ಮಾಡ್ಬೋದು. ಸೊ ಒಂದು ಸ್ವಲ್ಪ ಹಂಗೆ ವೆಟ್ಟಾಗಿದ್ದನ್ನು ಹಂಗೆ ಸ್ಪಂಜಲ್ಲಿ ಪೌಡ್ರು ಏನಾದ್ರು ಬೇಕಂತಂದರೆ ಅಪ್ಲೈ ಮಾಡಿಬಿಟ್ಟು, ನೆಕ್ಸ್ಟ್ ಒಂದು ಬೊಟ್ಟಿಟ್ಟು ಒಂದು ಮಸ್ಕರ ಕೂಡ ಹಂಗೇ ಅಪ್ಲೈ ಮಾಡೋದು. ನಾನು ಕಾಜಲ್ ಲೈಟಾಗಿ ಅಪ್ಲೈ ಮಾಡಿದಾಗ ಮಸ್ಕರ ಅಪ್ಲೈ ಮಾಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಸೊ ಇವಾಗ ಹೊರಗಡೆ ಹೋಗ್ತಿರೋದ್ರಿಂದ ಒಂದು ಮಸ್ಕರ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ನಿಮಗೂ ಏನಾದರೂ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಎಲ್ಲ ಪ್ರಾಡಕ್ಟ್ಸು ಇವಾಗ ಅಮೆಝಾನಲ್ಲಿ 23ನೇ ತಾರೀಕಿಂದ 27ನೇ ತಾರೀಕುವರೆಗೂ ನವೆಂಬರಲ್ಲಿ, ಈ ಮಂತಲ್ಲಿ ಅಮೆಝಾನ್ ಬ್ಯೂಟಿ ಸೇಲ್ ನಡೀತಾ ಇದೆ. ಸೊ ಬೈ ಮಾಡ್ಬೋದು, ಯಾಕೆಂತಂದರೆ ಆವಾಗ ಒಳ್ಳೆ ಆಫರಿಂದ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ ಬ್ಯೂಟಿ ಪ್ರಾಡಕ್ಟ್ಸ್ಗಳಿಗೆ. ಆದ್ದರಿಂದ ನೀವು ಚೆಕ್ ಮಾಡಿ ಫ್ರೆಂಡ್ಸ್, ಎಲ್ಲ ಲಿಂಕ್ಸ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ರೆಡಿ ಆಗೋದಾಯಿತು, ಜ್ಯುವೆಲ್ಲರಿ ಶಾಪಿಗೆ ಹೊರಡೋಣ ಅಂತ ಇವಾಗ ಹೊರಡ್ತಾ ಇದ್ವಿ. ನನ್ನ ಮಗಳು ಮಲಗಿದವಳು, ಇನ್ನೂ ಇಲ್ಲೇ ರೆಡಿ ಆಗ್ತಾಯಿದ್ವಿ. ಸೋಮ್ ರೆಡಿನಾ ಅಂತ ಫೋನ್ ಮಾಡಿದ್ರು, ಅಷ್ಟು ಬೇಗ ಆಗಲೇ ಎದ್ಬಿಡ್ತು. ನಮ್ಮ ಪಾಪ ಮರಿ, ನಮ್ಮ ಸುಬ್ಬ ಮರಿ, ನೀನು ಬರ್ತೀಯ ಅಜ್ಜಿ ಜೊತೆ ಇರ್ತೀಯ ಅಲ್ಲಿ ಅಲ್ಲಿ ಅಲ್ಲಿ. ಓಕೆ, ನನ್ನ ಮಗಳು ಇವಾಗ ಎದ್ಲು. ಸರಿ, ಇವಾಗ ಸ್ವಲ್ಪ ಜ್ಯುವೆಲ್ಲರಿ ಶಾಪ್ಗೆ ಹೋಗಿ ಬರೋಣ ಅಂತ ಹೊರಡ್ತಾ ಇದ್ದೀವಿ. ನನ್ನ ಮಗಳು ನೋಡಲಿ, ಅವ್ರ ಅಜ್ಜಿ ಕರಿತಾವ್ರಿ ಅಲ್ಲಿ ಬಾ ಬಾ ಅಂತ ಅಲ್ಲಿ. ಅದಕ್ಕೆ ಅಲ್ಲಿ ಬಂದ್ರಿ, ಇವಾಗ ಅವ್ರ ಅಜ್ಜಿ ಎದ್ದವಳೆ ಅಂದ್ಬಿಟ್ಟು ಅದಕ್ಕೆ ಬಾ ಬಾ ಅಂತಾರೆ. ಈ ಕಡೆ ಬಂದು ಕರೀರಿ, ನೋಡ್ರಿ ಅಲ್ಲಿ ಕೈ ತೋರ್ಕೊಂಡು ಹೆಂಗೆ ಹೋಯ್ತಾಳೆ. ಯಪ್ಪ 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 ಯಪ್ಪ. ನೀವು ಬರಲ್ವ ಹಂಗಿದ್ರೆ ಇವತ್ತು ಅಮ್ಮ ಜೊತೆ? ಅಮ್ಮ ಬಟ್ಟೆ ಹಾಕ್ಕೊಂಡಿದ್ದೀನಿ, ಅಲ್ಲಿ ಬಟ್ಟೆ ಹಾಕ್ಕೊಂಡಿದ್ದೀನಿ ಅಮ್ಮ. ಬರಲ್ಲ ಹಂಗಿದ್ರೆ ನೀವು ನಮ್ಮಜ್ಜು ಬರ್ರಿ. ಅಮ್ಮ ಜೊತೆ ಬರಲ್ಲ ನೀವು? ಏನು ಯಾರದು? ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಹಾಯ್ ಹಾಯ್.
ಗಂಡಮ್ಮ ಗಂಡಮ್ಮ ಸರಿ ಇಲ್ಲೇ ಇರೋದು, ಬೇಗ ಹೋಗಿ ಬೇಗ ಬಂದ್ಬಿಡ್ತೀವಿ. ನಾನು ಬಾಯ್ ಶ್ಯಾಮ್, ಬಾಯ್ ಬಾಯ್. ಮನೆಯೆಲ್ಲ ನೀಟಾಗಿದೆ. ಸೊ ಎಲ್ಲ ಕ್ಲೀನ್ ಆಯಿತು. ಕ್ಲೀನ್ ಮಾಡಿದ್ಮೇಲೆ ನೋಡ್ತಾರೆ ಸಂಜೆ. ಸೋಮ ಆಫೀಸಿಂದ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಟೈಮ್ ಬಂದು 5:15. ಪೂಜೆ ಮಾಡಿಲ್ಲ, ಅಮ್ಮ ಮಾಡ್ತೀನಿ ಬಿಡು ಅಂತ ಹೇಳಿದ್ರು, ಅದಕ್ಕೋಸ್ಕರ ಸೊ ಹೊರಡ್ತಾ ಇದ್ದೀವಿ. ಬನ್ನಿ. ಆಯಿತಾ ಹಾಂ ರೀ, ಆಯಿತಾ? ಆಮಣಿ ಹಾಂ ಕಾಫಿ ಬಂದು ಕುಡಿತೀವಿ, ಬಂದ್ಮೇಲೆ ಕುಡಿತೀವಿ. ಅಯ್ಯೋ ಇಟ್ಕೊಳಕ್ಕೆ ಬರೋದು ನೋಡು ಅವ್ವ. ಅವನಿ ಶುಭ. ಹಾಂ ಏಯ್ ಗುಂಡು, ಪಪ್ಪ ನೋಡಿಲ್ಲ? ಪಪ್ಪನ ಜೊತೆ ಮಾತಾಡ್ಸಿಲ್ಲ ಆಫೀಸಿಂದ ಬಂದಾಗಿಂದ ನೀವು? ಹಾಂ ಮಾತಾಡ್ಸಿಲ್ವಾ? ಖುಷಿ ಮರಿ. ಹಾಂ ಪಪ್ಪ ಜೊತೆ ಮಾತಾಡಿಲ್ಲ ನೀವಿನ್ನೂ? ಅಜ್ಜಿಗಂತೂ ಅಜ್ಜಿ ಹೊಂದಿದ್ರೆ ಸಾಕು ಅಲ್ಲ ಅಲ್ಲ ಅಲ್ಲಿ. ಅದ್ಯಾಕ್ರಿ ಅಷ್ಟು ಸರಿ ಬರ್ತೀರಾ, ಅಷ್ಟು ಸರಿ ಹೋಗ್ತಾ ಇದ್ದೀರಾ? ಫೋನ್ ನಾನು ತೊಗೊಂಡಿದ್ದೀನಿ ಅಷ್ಟೇ ರೀ. ನಿಮ್ದ್ಯಾಕೆ ತೊಗೊಳ್ಳಿ, ನೀವು ಆಫೀಸಿಂದ ಬಂದು ರೂಮ್ ಸೇರ್ಕೊಂಡ್ರಲ್ಲ. ಓಕೆ ಅಮ್ಮ, ನಾನು ಬರೋಷ್ಟೊತ್ತಿಗೆ ಕಾಫಿ ಮಾಡಿಟ್ಟು ಬಂದುಬಿಡ್ತೀನಿ ಬೇಗನೆ. 6 o'clock ಅಷ್ಟಕ್ಕೆ ಇರ್ತೀವಿ ಮನೆಯಲ್ಲಿ. ಅದರಿಂದ ಸಿಕ್ತಾ? ಓಕೆ ಬಾಯ್ ಶ್ಯಾಮಣ್ಣ, ಬಾಯ್ ಬಾಯ್. ಯಾವುದ್ರಲ್ಲಾರು ಸರಿ. ಹಾಂ ಅಯ್ಯ ಖುಷಿ. ಜೆರಾಕ್ಸ್ ಜೆರಾಕ್ಸ್ ಟೆಡ್ಡಿ ಬೇರೆ ಟೆಡ್ಡಿ 1 2 3 ಅಪ್ಪ 1 2 3 ನಾ ಎಂತ ನಂದು ಹಾಕೊಂಡು ಬಂದೇ ಬಿಟ್ರು ನಮ್ಮ ಸಾಹೇಬ್ರು ಸ್ಕೂಲಿಂದ. ಇನ್ನೇನು ಏನದು ಕೈಲಿ, ಏನದು? ಒಮ್ಮೆ ಎತ್ಕೊಳ್ರಿ. ರಶಿ ಕೈ ಕಾಲು ತೊಳ್ಕೊಂಡು ಪಾಪನ ಮುಟ್ಟು ಆಯ್ತಾ? ಏಯ್ ಬಾಯ್ ಶ್ಯಾಮ, ಬಾಯ್. ಬೇಡ ಅದು ಹೇಳೋದೇ ಬೇಡ. ಓಕೆ ಬಾಯ್ ಶ್ಯಾಮ, ಬಾಯ್ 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 ಬಾಯ್. ಓಕೆ, ಇವಾಗ ಜ್ಯುವೆಲ್ಲರಿ ಶಾಪಿಗೆ ಬಂದಿದ್ದೀವಿ. ಲಾಸ್ಟು ನಾನು ವೆಡ್ಡಿಂಗ್ ಆ್ಯನಿವರ್ಸರಿಗೂ ಮುಂಚೆ ನಾನು ಬ್ಯಾಂಗಲ್ ತೊಗೊಳ್ಬೇಕು ಅಂತ ಬಂದಿದ್ದೆ. ಆವಾಗ ನನಗೆ ತೊಗೊಳಕ್ಕಾಗಲಿಲ್ಲ. ಸೋಮ್ ಬಂದು ಅವ್ರ ಮಗಳಿಗೆ, ಚಿನ್ನದಂಥ ಮಗಳಂತೆ, ಅವರಿಗೆ ಬಂಗಾರದಂಥ ಮಗಳಂತೆ, ಚಿನ್ನದಂಥ ಮಗಳಿಗೆ ಚಿನ್ನದ ಬಳೆ ಬೇಕಂತೆ. ಆಲ್ರೆಡಿ ಬಳೆ ಇದೆ, ಈ ಬಳೆ ಮತ್ತೆ ತಕ್ಕೊಟ್ಟಿದ್ದಾರೆ. ಯಾಕೆ ಅನ್ನೋದನ್ನ ಆಮೇಲೆ ಹೇಳ್ತೀನಿ. ಇದೇನಪ್ಪ ನಿಖಿತ ತೊಗೊಳಕ್ಕೆ ಅಂತ ಹೋಗ್ಬಿಟ್ಟು ಇವಾಗ ಮಗಳಿಗೆ ಅಂತ ಹೇಳ್ತವ್ರೆ ಅಂತ ಅನ್ಕೋಬೋದು. ಏನಕ್ಕೆ ಮಗಳಿಗೆ ತಕ್ಕೊಟ್ಟಿರೋದು ಅನ್ನೋದನ್ನು ಕೂಡ ಆಮೇಲೆ ಹೇಳ್ತೀನಿ. ಸೊ ಡಿಸೈನ್ ನೋಡಿ ಈ ರೀತಿ ಇದೆ, ಪುಟ್ಟದಾಗಿ ಅವರಪ್ಪ ಮಗಳಿಗೆ ಅಂತ ಮಾಡಿಸ್ಕೊಡ್ತಾಯಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ. ಆದರೆ ನಾನು ಬೇರೆ ಡಿಸೈನ್ ಹೇಳಿದ್ದೆ ನನಗೆ ಬೇಕು ಅಂತ. ಸ್ವಲ್ಪ ಡಿಸೈನ್ ಚೇಂಜ್ ಆಯಿತು, ಸ್ವಲ್ಪ ಅಲ್ಲ ತುಂಬಾ ಡಿಸೈನ್ ಚೇಂಜ್ ಆಯಿತು. ಆದರೂ ಪರವಾಗಿಲ್ಲ, ಡೈಲಿ ಯೂಸ್ಗೆ ಅಂತ ಇದನ್ನು ತೊಗೊಂಡಿರೋದು. ಆದ್ದರಿಂದ ಸರಿ ಅಂದ್ಬಿಟ್ಟು ಇವಾಗ ತೊಗೊಂಡ್ಬರ್ದು. ಇವಾಗ ದೀಪಾವಳಿ ಇದ್ದಿದ್ದರಿಂದ ಇವಾಗ ಒಡವೆ ಅಂದರೆ ಜ್ಯುವೆಲ್ಲರಿ ಶಾಪ್ನವರೆಲ್ಲ ದೀಪಾವಳಿ ಟೈಮ್ನಲ್ಲಿ ಇವಾಗ ಅವರ ಕಸ್ಟಮರ್ಸ್ಗೆ ಸ್ವೀಟ್ಸ್ ಕೊಡ್ತಾರಲ್ವ, ಅದರಿಂದ ನಮಗೂ ಕೂಡ ಸ್ವೀಟ್ಸ್ ಬಾಕ್ಸ್ ಕೊಟ್ಟರು. ನಾನು ಇದೇನಪ್ಪ ಇಷ್ಟೊಂದು ಭಾರ ಇದೆ ಒಂದು ಬಳೆಗೆ ಅಂತ ಅನ್ಕೊತಾ ಇದ್ದೆ. ಆಮೇಲೆ ಸರಿ ಅಂದ್ಬಿಟ್ಟು ಈಸ್ಕೊಂಡು ಮನೆ ಕಡೆಗೆ ಬಂದ್ವಿ. ಅಕ್ಕ ಅಲ್ಲಿ ನೋಡಲ್ಲಿ ಏನಂದ್ರಿ? ಇಲ್ಲಿ ಯೂಟ್ಯೂಬ್ ಚಾನಲ್. ಹಾಂ ನಿನ್ನನ್ನು ತೋರಿಸ್ಬೇಕಲ್ಲ, ಅದಕ್ಕೆ ಓಪನ್ ಮಾಡಿದೆ ಕ್ಯಾಮ್ರಾ. ಹಾಯ್ ಮಾಡು ಬಾ ಇಲ್ಲಿ ಒಂದ್ಸರಿ. ಬಾರಿ ಅಮ್ಮ, ಇಲ್ಲಿ ಬಾರಿ ಅಮ್ಮ, ಇಲ್ಲಿ ಹಾಯ್ ಮಾಡಿ ಅಮ್ಮ. ಸರಿ, ನೀನು ನೋಡಿದ್ಯಾ ಅವತ್ತು ವಿಡಿಯೋ? ನೀನು ಅವತ್ತು ವಿಡಿಯೋ ನೋಡಿದ್ಯೇನೆ ಅಮ್ಮ?
ಏ ಪುಟಿ ಇರೇ ಇಲ್ಲಿ ಇಟ್ಕೊಳ್ಳಿ ಸ್ವಾಮಿಲಿ. ಏಯ್ ಅವತ್ತು ನೀನು ವಿಡಿಯೋ ನೋಡಿದ್ಯಾ ಹಾಂ? ಹೌದಾ? ಚೆನ್ನಾಗಿದ್ಯಾ? ಚೆನ್ನಾಗಿ ಕಾಣಿಸ್ತಿದ್ಯಾ ನೀನು? ಇಬ್ರದ್ದು ಹೊಸ ಸೈಕಲ್ಲ? ಇಬ್ರದ್ದು ಹೊಸ ಸೈಕಲ್ಲ? ಅವಂದು ಮೊದಲಿಂದನೇ ಇದೆ. ನಾನು ಇದು ಮಂಡೆ ತಗೊಂಡಿದ್ದೆ. ಓ ವಾವ್, ಕಂಗ್ರಾಟ್ಸ್ ಕಣೇಮ್ಮ. ಒಂದು ರೌಂಡ್ ಕೊಡಮ್ಮ, ಸ್ವೀಟ್ ಕೊಟ್ಟಿಲ್ಲ. ಬೇಡ, ನಮ್ಮ ಪಾಪು ಕೊಡು. ನಮ್ಮ ಖುಷಿ ಪಾಪು ಕೊಡು. ಅಲ್ಲಿ ನೋಡು, ಅವ್ಳು ನೋಡ್ತಾ ಇದ್ದಾಳು ನೋಡಲ್ಲಿ ಖುಷಿ ಪಾಪು. ಬೇಕಂತೆ ಅವಳು ಕೊಡೆ ಅಮ್ಮ. ನ್ಯೂ ಸಬ್ಸ್ಕ್ರೈಬರು. ಕೊಡ್ತೀಯ ಇವಾಗ? ನನಗೊಂದು ರೌಂಡ್ ಕೊಡ್ತೀಯ? ಹೋಗ್ಲಿ, ನನಗೆ ಕೊಡ್ಬೋದಲ್ಲ, ಏನಾಗಲ್ಲ. ಟೈರ್ ಹೊತ್ತು ಏನೂ ಆಗೋದೇ ಇಲ್ಲ. ಹಾಂ, ಬೇಡ, ಟೈರಿನ ಬೆಂಡು ಮೂಡೆಲ್ಲ ಮುಗಿದೋಗುತ್ತೆ. ಪ್ಲೀಸ್ ತುಂಬ ಇಷ್ಟ ಆಗ್ತದೆ ನಿಮ್ಮ ಸೈಕಲ್ಲು. ಸ್ಟಾರ್ಟಪ್ಪ. ಬಾಯ್ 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 ಅಮ್ಮಣಿ. ರೌಂಡ್ ಹೋಗ್ತೀಯಾ? ಅಲ್ಲಿ ಆಂಪಿ ಥಿಯೇಟರ್ ಕರ್ಕೊಂಡು ಮಕ್ಳು ಆಟ ಆಡ್ತಿರ್ತಾರಲ್ಲ, ಇಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಿರತ್ತೆ. ಹಾಂ, ಅಲ್ಲಿ ಕರ್ಕೊಂಡು. ಹಾಂ, ಬಾಯ್ ಶ್ಯಾಮ. ಖುಷಿಮಾ, ಖುಷಿ ಇಲ್ಲಿ ಬಾಯ್ ಶ್ಯಾಮಣ್ಣ. ಇವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ರಿಷಿ ಇನ್ನೂ ಬಂದಿಲ್ಲ, ಬರ್ತಾನೆ ಅಂತ ವೆಯ್ಟ್ ಮಾಡಿದೆ. ಸೊ ಬಂದಿಲ್ಲ ಇನ್ನೂ. ಬಂದಮೇಲೆ ಇದು ಮಾಡೋಣ ಅಂತ ನೋಡ್ತಾ ಇದ್ದೆ. ಇವಾಗ ಎಲ್ಲ ಬಂದಿರಲಿಲ್ವ, ಮನೆ ಒಳಗಡೆ ಹೋಗ್ತಾ ಇದ್ವಿ. ಸೊ ಯಾಕೆ ಅಂತಂದರೆ ಅವರಪ್ಪ ಸೋಮಲ್ಲಿ ಹೋದ್ರು ಆ ಕಡೆ, ಅವ್ರ ಕಡೆ ಎಲ್ಲ ಹೋಗ್ಬೇಕಂತೆ. ಅವರಪ್ಪ ಕೊಡಿಸಿರೋದು ನನಗೆ ಕೊಡಿಸಿ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಅಂದರೆ ಮಗಳಿಗೆ ಕೊಡಿಸಿರೋದು. ನೋಡಿದ್ರಲ್ಲ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನನ್ನ ಮಗಳ ಕೈಗೆ ಹಾಕಿ. ಅಮ್ಮಂಗೂ ತೋರಿಸಿಲ್ಲ, ಇಷ್ಟಿದೆ ಏನಿದೆ ಅನ್ನೋದೆಲ್ಲ ತೋರಿಸ್ತೀವಿ. ಈಗ ಸ್ವಲ್ಪ ಹೊತ್ತು ಆರಾಮಾಗಲ್ಲೇ ಕೂತ್ಕೊಂಡಿದ್ವಿ. ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ಈಗ ಅವನು ರಿಷಿನಾರು ಕರ್ಕೊಂಬರಲಿಲ್ಲ ಕೆಳಗಡೆ ಅಂತಂದಿದ್ರೆ ರೌಂಡ್ ಓಡ್ಸೋಕ್ಕೆ ಅಂತ. ನಾನು ಮನೆಗೆ ಹೋಗ್ಬಿಡ್ತಾ ಇದ್ದೆ. ಕರ್ಕೊಂಡು ಹೋಗ್ಲಾಗಿ ಆ ಸ್ವಲ್ಪ ತಲೆ ಕೂತ್ಕೊಂಡಿದ್ದು ಹೋಗ್ತಾ ಇರೋದು ಮನೆಗೆ. ಅಮ್ಮ ವಾಂಗಿಬಾತ್ ಮಾಡ್ತವ್ರೆ ಅಂತ ಹೇಳ್ತಾರೆ ರಕ್ಷಿತಿಗೆ. ನಾಳೆ ಬೆಳಗ್ಗೆ ವಾಂಗಿಬಾತ್ ಇಷ್ಟ ಆಮೇಲೆ ರಿಷಿ ರಕ್ಷಿತ್ಗೆಲ್ಲ, ಅದಕ್ಕೆ ವಾಂಗಿಬಾತ್ ಮಾಡ್ತಾ ಇದ್ದಾರೆ ಅಂತ ಅಂದ. ನೋಡ್ತೀನಿ ಮಾಡಿಟ್ಟಿದ್ದಾರೆ ಇಲ್ವಾ ಏನು ಅಂತ ನೋಡ್ತೀನಿ, ತೋರಿಸ್ತೀನಿ. ಯಾಕೆ ಬಂದಿರಲ್ಲ? ಏನ್ ಮಾಡ್ತೀನಿ? ಹೌದಾ? ಏಯ್ ನಿಧಾನ. ಆಯ್ತು, ನನ್ನನ್ನು ಯಾಕೆ ಹೇಳಿತಾ ಇದೆಯಾ? ಏನಾಯ್ತು? ಹೌದಾ ಅಮ್ಮಣಿ? ಲೋ, ಬಾತ್ರೂಮ್ಗೆ ಹೋಗಿದ್ರಾ? ಅಮ್ಮ ಅಲ್ಲಿ ನೋಡ್ತಿರೋದು ನೋಡು. ಪಾ ಗುದ್ಕೊಂಡು ಫಾಸ್ಟ್ ಆಗ್ಬಿಟ್ಲು ಅಮ್ಮಣಿ. ಗುದ್ಕೊಂಡು. ಯಾರು ಮಾಡಿದ್ದು ಪೂಜೆ? ಇಟ್ಸ್ ಮೀ, ಒನ್ ಅಂಡ್ ಓನ್ಲಿ ರೋಹನ್. ಓಕೆ, ಎತ್ರಿ ಅದು ಪ್ಲೇಟು. ನಿನ್ನೆ ಪಲಾವನು ಗೊಜ್ಜು ಪಲಾವನು ಗೊಜ್ಜು, ಇವತ್ತು ವಾಂಗಿಬಾತ್ ಗೊಜ್ಜು. ರಿಷಿ ಫೇವ್ರೇಟ್ ಅಂಡ್ ರಕ್ಷಿತ್ ಫೇವ್ರೇಟ್. ಖಾರ ಸ್ಪೈಸ್ ಆಗಿದೆ ಅನ್ಸುತ್ತೆ, ಘಾಟ್ ಥರ ಬರ್ತಿದ್ಯಾ? ಹಾಗೆ ನಮ್ಮನೆಯಲ್ಲೇ ಎಲ್ಲ ಹಾಫ್ ಡೇ ಮೂಡ್ ಆಫ್ ಆಗಿರುತ್ತೆ, ಇನ್ನು ಹಾಫ್ ಡೇ ಹಿಂಗೆ ಆಕ್ಟಿವ್ ಆಗಿರ್ತಾರೆ. ಎಂಥವ್ರ ಮಾತ್ರ ನಂಬಾರ್ದು. ಸರಿ, ಕಾಲು ತೊಳ್ಕೊಂಬರ್ತೀನಿ. ಅಮ್ಮಣಿ, ಶ್ಯಾಮ ಆಪಲ್ ತಿನ್ಬಾರಲ್ಲ. ನೋಡಲ್ಲ, ಅಲ್ಲೇ ಹೋಗ್ತಾ ಇರೋದು. ಅಮ್ಮಣಿ, ಖುಷಿ, ಗುಡ್ಡು ಸರಿ. ಹಿಂಗೆ ಹೊಸ ಬಳೆ ನಿಮ್ಮಪ್ಪ ತಕೊಟ್ಟಿರೋದು. ಬಾ
ಅಲ್ಲ ನನ್ನ ಗಂಡ ನನಗ್ ಬಳೆ ಕುಡಿ ಅಂದ್ರೆ ನನಗ್ ಬೇಕು ಬಳೆ ಅಂದ್ರೆ ಮಗಳಿಗೆ ಅಂತಂದ್ರೆ ಮುಂದೆ ತಕೊಟ್ಟವ್ರೆ ಇದು ಪಿಸ್ತಾ ಬಾದಾಮ್. ಮಗಳು ಹುಟ್ಟಿದ ಮೇಲೆ ಮಗಳು ಬಂದು ದೃಷ್ಟಿ ಹೋಗುತ್ತೆ, 8 ತಿಂಗಳು ಜಾಸ್ತಿ ಬರಲ್ಲ. ಇದು ಇದಲ್ವಾ ಏನಂತಾರ ಅದಕ್ಕೆ? ಸೋ ಅಲ್ಲ ಗೊತ್ತಿಲ್ಲ ನಂಗೂ, ತೆಗ್ದು ನೋಡ್ತೀನಿ ಆಮೇಲೆ. ಪಿಸ್ತಾ ಬಾದಾಮ್ ಗಾಜಕ್ಕಂತೆ. ಓಕೆ ಬಳೆ ಮಮ್ಮಿ. ಮಾಷಾಮ ಈ ಕಡೆ ಯಾಕೆ ನೋಡ್ಬೇಕು? ಎತ್ಕೊಂಡ್ರಿ ಪಾಪ. ಓಪನ್ ಮಾಡಿ ಫಸ್ಟು. ಅಲ್ಲಿ ಮಾಡಿದ್ದೆ. ಖುಷಿ ಬಾಯ್ ನಮಸ್ಕಾರ ಮಾಡೋಣ ದೇವರಿಗೆ. ಹೀಟ್ ಮಾಡಿ ಅದು ತುಂಬಿದ್ರಿಂದ ನೀರಿಲ್ಲ. ಕುತ್ಕೊಳ್ರಿ ಅವಾಗಲೇ ಕುತ್ಕೊಳ್ಳಿ. ನೀ ಕುತ್ಕೊಳ್ಳಿ. ಇದು ಹಾಕ್ಬೋದಾ? ಹಾಕು. ಮಂಗಳಗೌರಿ ಮಂಗಳಗೌರಿ ಕೊಡವ ಆಯ್ತು, ನೀನ್ ಬರೀ ಇಟ್ಕೊಳ್ಳೋದೇ ಆಯ್ತು. ಮಿಸ್ ಮಾಡ್ಬಿಟ್ಟೆ ಮತ್ತೆ. ಗೋಲ್ಡ್ ಅದು ಇದಾದ್ರು ಅದೇ ಉಮ್ಮ ಗೋಲ್ಡ್ ಎಷ್ಟೋ ಚೆನ್ನಾಗೈತೆ. ಮಕ್ಕಳು ಬಿಟ್ಕೊಂಡು ಬಾಯಿ ಬಿಟ್ಕೊಂಡು ಇರ್ತಾರೆ. ಒಂದು ಬೆಳ್ಳಿಗೆ ಹೋಗಿ ಕ್ಯಾಮ್ರಾ ಅಂತೂ ಗೊಮ್ಮೆ. ಸ್ವೀಟ್ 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 ಬೇಕಾ? ಇರ್ರಲ್ಲೋ ನನ್ನ ಮಕ್ಕಳಲ್ಲೋ. ಅಂದ್ರೆ ಇದು ಪಾಲಿಶ್ ಇರುತ್ತಲ್ಲ ಅದಕ್ಕೆ. ಆಕ್ಚುಲಿ ಏನ್ ಗೊತ್ತಾ, ಇದನ್ನ ಮಾಡ್ಸೋ ಇಲ್ಲ ರೀಸನ್ ಏನಂತ ಹೇಳಿದ್ರೆ ಹೇಳ್ತೀನಿ. ಏನಂತ ಅಂದ್ರೆ ಮೊನ್ನೆ ನಾನು ಮಲ್ಲೇಶ್ವರಂಗೆ ಹೋದಾಗ ಈ ಬಳೆ ಅಂದ್ರೆ ಇವಳು ಸೈಜ್ ಬಳೆಗಳೇ ಸಿಗ್ತಾ ಇಲ್ಲ. ಪುಟ್ಟ ಕೈಯೆಲ್ಲ ಇನ್ನು ಬಳೆಗಳು ಸಿಗ್ತಾ ಇಲ್ಲ. ಅಯ್ಯೋ ಬಳೆಗಳಿಲ್ಲ ಪುಟ್ಟ ಕೈಗೆ ಅಂದಾಗ ಒಂದು ಆಂಟಿ ಈ ಬಳೆ ತೋರಿಸಿದ್ರು ನಂಗೆ ಇಷ್ಟ ಆಯ್ತು. ಸುಮ್ನೆ ಹಾಕ್ಬಿಟ್ಟು ನೋಡಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ನಮ್ಮ ಮಮ್ಮಿ ಮತ್ತೆ ಸೋಮ್ ಇಬ್ರು ಕೂಡ ಯಾಕೆ ಇದನ್ನ ಹಾಕಿದ್ಯಾ ತೆಗಿ ಅಂತಾನೆ ಇದ್ರು. ಆಮೇಲೆ ಸೋಮ್ ಇದ್ದವ್ರು ಏನ್ ಮಾಡಿದ್ರು, ಮೊನ್ನೆ ಹೋದಾಗ ಈ ಬಳೆ ನೋಡಿದಾಗ ಅಂತಂದ್ರು ಇಲ್ಲ ನನ್ನ ಮಗಳಿಗೆ ಈ ತರ ಮಾಡಿಸ್ತೀನಿ. ಇನ್ನೂ ಒಂದೇನಂದ್ರೆ ಎಲ್ಲರೂ ನಮ್ ಕಡೆಗೆ ಬಂದಾಗ ಗಿಫ್ಟ್, ಇವಾಗ ಕೆಲವ್ರು ಗಿಫ್ಟ್ಗಳು ಮಾಡಿದ್ರು, ಇನ್ನು ಕೆಲವರು ದುಡ್ಡು ಕೊಟ್ಟಿದ್ರು, ಅಮೌಂಟ್ ಕೊಟ್ಟಿದ್ರಲ್ವಾ, ಆ ದುಡ್ಡಿಗೆ ಒಂದು ನೆನಪಿಗೆ ಅಂತ ಹೇಳ್ಬಿಟ್ಟು ಗೋಲ್ಡ್ ಬಳೆನೇ ಮಾಡಿಸ್ಬಿಟ್ಟೋಣ ಈ ತರದ್ದೇ ಅಂತ ಹೇಳ್ಬಿಟ್ಟು ಇದನ್ನ ಮಾಡಿಸಿದ್ದು. ಚೆನ್ನಾಗಿ ಕಾಣಿಸ್ತೈತೆ. ಅಂದ್ರೆ ಇದು ನಮ್ಮ ಅಮ್ಮಗೆ ಇದ್ರಿಗಿನ ಇದೇ ಚೆನ್ನಾಗಿ ಕಾಣಿಸುತ್ತೆ ಚಿನ್ನಕ್ಕಿನ್ನತಲ್ಲಿ. ಅಂದ್ರೆ ಇದು ಜಾಸ್ತಿ ಗೋಲ್ಡ್ ಪಾಲಿಶ್ ಕೊಟ್ಟಿರ್ತಾರಲ್ವಾ ಗೋಲ್ಡ್ ತರ, ಅದಕ್ಕೆ ಹಂಗೆ ಕಲರ್ ಹಂಗೆ ಕಾಣಿಸ್ತಾ ಇದೆ. ಚಿನ್ನಕ್ಕೆ ಮೊಮ್ಮಗಳು ಬಂದೇನ ಶ್ಯಾಮ? ಓಕೆನಾ? ಅಯ್ಯೋ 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 ಹಿಂಗೆ ಡೈಲಿ ಯೂಸಿಗೆ ಅಂತ ಹೇಳ್ಬಿಟ್ಟು ಇವಾಗ ಇದನ್ನ ತಗೊಂಡಿದ್ದು. ಡೈಲಿ ಯೂಸ್ ಮಾಡ್ತಾಳೆ. ಚೆನ್ನಾಗಿದ್ಯಾ? ಸೇಮ್ ಇದೇ ಡಿಸೈನೇ ಕೊಟ್ಬಿಟ್ಟು ಒಂದು ಬಳೆ ಡಿಸೈನ್ ಮಾಡಿಸಿದ್ರು. ಸ್ವಲ್ಪ ಚೇಂಜ್ ಬರುತ್ತೆ ಚಿನ್ನ ಅಂತಂದಾಗ. ಆರ್ಟಿಫಿಷಿಯಲ್ ಬರೋ ಡಿಸೈನ್ಗಳು ಚಿನ್ನದಲ್ಲಿ ಬರಲ್ಲ ನಿಜವಾಗ್ಲೂ ಅಲ್ವಾ? ಒಟ್ಟಿನಲ್ಲಿ ನಮ್ಮ ಮಮ್ಮಿ ಯಾಕೆ ಇದೆಲ್ಲ ಹಾಕಿದ್ಯಾ ಅನ್ನೋರು, ನಮ್ಮ ಸೋಮನು ಅಷ್ಟು ಇದು ಹಾಕ್ಬಿಡ ಅನ್ನೋರು. ನನಗೆ ಚೆನ್ನಾಗಿ ಕಾಣಿಸುತ್ತೆ ಕೈ ದುಂಡುಂಡಕ್ಕೆ ಅಂತ ಹಾಕಿದೆ. ಆಯ್ತು ಇವಾಗ ಫೈನಲಿ ಅವ್ರ ಅಪ್ಪ ಕೊಟ್ಟರು. ಅಂದರೆ ಎಷ್ಟು ಗ್ರಾಮ್? 8 ಗ್ರಾಮ್ ಇದೆ. ಎಲ್ಲ 8 ಅಲ್ಲ 7 ಗ್ರಾಮು ಎಷ್ಟು ಆಯಿತು ಟೋಟಲು. ಸೊ ಅರ್ಧ ಅವ್ರಪ್ಪ ಹಾಕಿದ್ರು, ಇನ್ನೊಂದು ಅರ್ಧ ಏನು ಅಮೌಂಟ್ ಇತ್ತು ಅದನ್ನು ಹಾಕಿ ಮಾಡಿಸಿದ್ದು. ಒಂದು ನೆನಪಿಗೆ ಅಂತ ಹಾಗೆ ಇರಲಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ದು ಫ್ರೆಂಡ್ಸ್. ಓಕೆ, ನನಗೆ ಅಂತ ತಗೊಳಕ್ ಮಗಳಿಗೆ ತಕ್ಕೊಟ್ರು. ಹಿಂಗೆ ಮನೇಲಿ ನೋಡಿ ಮಗಳು ಬಂದ್ಮೇಲೆ ಹೆಂಗೆ ಅಂತ ನಾನು ನನ್ನ ಮಗ ಅಲ್ಲ ಮಗನೇ ನಾನು ನೀನು ಏನು ಇಲ್ಲ ಇನ್ನು ಅಷ್ಟೇ ನೋಡ್ತಾವನೆ ನಮ್ ಶಿಷ್ಯ. ಹೆಂಗ ಅನ್ಕೊಂಬೇಡಿ, ಎಲ್ಲ ಸ್ಕೆಚ್ ಆಗ್ತಾವನೆ. ಅಗ್ರಿಮೆಂಟ್ ಸೈನಾ? ಓಕೆ, ಇವಾಗ ಮಕ್ಕಳೆಲ್ಲ ಆಟ ಆಡೋಕೆ ಹೋಗೋರೆ. ಇವಾಗ ಅಮ್ಮ ಅಡುಗೆ ಏನು ಮಾಡೋದು ಬೇಡ, ವಾಂಗಿಬಾತ್ ಇದೆ, ಮೊಸರನ್ನ ತಿಂತಾರೆ, ಹಾಗೆ ಜೈ ಅನ್ಸ್ಬಿಡೋಣ ಅಂತ ಹೇಳ್ತಾರೆ. ನಾನು ಹಂಗೆ ಸಾಕು ಬಿಡ್ರಿ ಏನು ಬೇಡ ಅಂತ ಹೇಳಿದೆ. ಅದರಿಂದ ಇವತ್ತಿನ
ಊಟ ಡಿನ್ನರ್ ವಾಂಗಿಬಾತ್ ಓಕೆನಾ ಸೊ ಏನೆಲ್ಲ ಫ್ರೂಟ್ಸ್ ತಿಂತಾ ಇದ್ದಾರೆ ಅಲ್ಲಿ ಒಂದು ಸೋಮ್ ಬಂದ್ಬಿಟ್ಟು ಫ್ರೂಟ್ಸ್ ತಿಂತಾ ಇದ್ದಾರೆ ಎಲ್ಲ ಫ್ರೂಟ್ ಸಲಾಡ್ ಮಾಡಿಬಿಟ್ರೆ ಆಗೋಯ್ತು ಸೊ ಹಂಗೆ ಮಾಡಿದ್ರು ಆಗುತ್ತೆ ಬಂಗಾರಿ ಬುಲ್ಬುಲ್ ಹಾಗೆ ಕಿಚನ್ ಎಲ್ಲ ಕ್ಲೀನ್ ಮಾಡಿದಾಯಿತು ಸೊ ಹಂಗೆ ರೈಸ್ ಒಂದು ಮಾಡಿಬಿಟ್ರೆ ಆಯಿತು ಇನ್ನೂ ಟೈಮ್ 8 ಗಂಟೆ ಎಲ್ಲರೂ ಬಿಗ್ ಬಾಸ್ ನೋಡ್ತಾನೆ ಎಲ್ಲರೂ ಊಟ ಮಾಡೋದು ಮುಂಚಿತವಾಗಿ ಯಾರನ್ನು ಊಟ ಮಾಡಲ್ಲ ಅಮ್ಮನ ಎಕ್ಸಿಬಿಷನಲ್ಲಿ ಕುಕ್ಕೀಸ್ ತಂದಿದ್ದೆ ನಮ್ಮ ರಕ್ಷಿತ್ ರಾಗಿದು ತುಂಬ ಇಷ್ಟ ಆಯಿತು ಅಂದ್ಬಿಟ್ಟು ಅದನ್ನೇ ತಿಂದು 4-5 ಅದು ಹೆಂಗೆ ಗೊತ್ತಾ ಒಂದು ತಿಂದರೆ ಇನ್ನೂ ತಿನ್ಬೇಕು ಅನ್ಸೋದೆ ಇನ್ನೊಂದು ತಿಂದಾಗ ಇನ್ನೊಂದು ತಿನ್ಬೇಕು ಅನ್ಸುತ್ತೆ 3ಕ್ಕೆ ಏನೋ ಸಾಕಪ್ಪ ಅನ್ನಿಸ್ಬಿಡುತ್ತೆ ಪ್ಲೀಸ್ ತಮ್ಮ 5 ತಿಂದೆ ಕಣಮ್ಮ 10 ತಿಂದೆ ಕಣಮ್ಮ ನಿನ್ನೆಯಿಂದ ಅಂತ ಹೇಳ್ತಾ ಇದ್ದ ಹೊಟ್ಟೆ ತುಂಬ್ದಂಗೆ ಅದೇ ಆಗ್ಬಿಡುತ್ತೆ ನಾನು ಒಂದು 2 ತಿಂದೆ ಹೊಟ್ಟೆ ಫುಲ್ ಆದಂಗೆ ಆಗ್ಬಿಡುತ್ತೆ ಹಿಡ್ಕೊಳ್ರಿ ಮಮ್ಮಿ ಹೊಟ್ಟೆ ಫುಲ್ ಆದಂಗೆ ಆಗ್ಬಿಡುತ್ತೆ ಅದಕ್ಕೋಸ್ಕರ ಸೊ ನನ್ನ ಮಗಳನ್ನ ಎತ್ಕೊಂಡಿದ್ದೆ ಅದಕ್ಕೆ ಅಮ್ಮನೇ ಅನ್ನಕ್ಕೆ ಇಟ್ಟರು ಹೀಗೆ ಓಕೆ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಸೊ ಇದಾಗಿತ್ತು ಪಾಪುಗೆ ಹೋಗಿ ಜ್ಯುವೆಲ್ಲರಿ ತಂದಿದ್ದು ಹಾಗೆ ಸಿಂಪಲ್ಲಾಗಿ ಮಾಡ್ತಾ ಇರೋದು ಕಂಟಿನ್ಯೂಸ್ ಆಗಿ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಇವತ್ತು ಯಾವುದೋ ರೆಸಿಪಿ ತೋರ್ಸೋಕ್ಕೂ ಆಗಲಿಲ್ಲ ನಾನು ವಾಂಗಿಬಾತ್ ನಾನು ಬರೋಷ್ಟೊತ್ತಿಗೆ ವಾಂಗಿಬಾತ್ ಅಮ್ಮ ರೆಡಿ ಮಾಡಿಬಿಟ್ಟಿದ್ರು ಆದ್ದರಿಂದ ಆ ರೆಸಿಪಿನ ಶೇರ್ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್ ಓಕೆ ಮಲಗಿಸ್ಬಾರ್ದಂತೆ ಮಲಗಿಸಿದ್ರೆ ಅಳೋದು ನಿಮ್ಮಿಂದನೇ ನೀವೇ ಕೈಪಾಠ ಮಾಡಿರೋದು ಅರ್ಧ ಅವಳು ಆರಾಮಾಗಿ ಮಲ್ಕೋತಾ ಇದ್ಲು ಗೊತ್ತಾ ಮಲಗಿಸಿದ್ರೆ ಅಳಕ್ಕೆ ಶುರು ಮಾಡ್ಕೊತಾ ಇದ್ದಾಳೆ ಸುಬ್ಬಿ ಹಾಂ ಕಲ್ತ್ಬಿಟ್ಟೆ ಅಮ್ಮಣಿ ನೀನು ಹೋಗಿ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತೀನಿ ಇವತ್ತಿನ ವ್ಲಾಗ್ ನಿಮ್ಗೆ ಏನಾದ್ರು ಒಂದು ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ನ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್